Hello everyone, welcome back to the CET bar JEE class on inverse trigonometric functions. So the next question is, if sin inverse x plus sin inverse y is equal to 2 pi by 3, then cos inverse x plus cos inverse y is equal to, we know that the previous classes namge ondu results kottirutte, aa results enu antandre, if sin inverse x plus sin inverse y, that value is beta, then the value of cos inverse x plus cos inverse y is equal to pi minus theta. So this is the shortcut. So then I use martira antandre here pi na age carry martta idra, pi minus what is theta here, theta is nothing but 2 pi divided by 3, so that value is equal to, take 3 as LCM, so 3 pi minus 2 pi, 3 pi minus 2 pi is nothing but 1 pi, that is pi divided by 3 is the right answer. So here pi divided by 3 is in option B, so option B is the correct answer. Next step, if sin inverse x by 5 plus cosine inverse 5 by 4 is equal to pi by 2, then x is equal to option A 4, option B 5, option C 1, option D 3. So here we know that properties of inverse trigonometric functions, sin inverse x plus cos inverse x is equal to pi by 2. So they are given sin inverse x. So instead of cos inverse x, we have a cosecant inverse of 5 divided by 4. So then I convert what that is. So sin inverse x plus sin inverse of x divided by 5 is plus cosec is. So then I am cos ke convert what that is. Cosec is the reciprocal of sin akirte. Sin antandre opposite divided by hypotenuse. So illi hypotenuse divided by opposite agirutte. So agage opposite side 4 agirutte, hypotenuse side 5 agirutte. So neevu by the right angle triangle na tagoltira antandre, hypotenuse 5 agiddu opposite 4 idre, obviously idu 3 barutte, because 3 4 5 are the Pythagorean triplets. That satisfied, pi square is equal to 4 square plus 3 square. So cos ke convert what kya kar rahe hai, cos inverse of adjacent, here adjacent is 3 divided by hypotenuse is 5, so that value is equal to pi divided by 2. So here they are given sin inverse of x by 5 plus cosec inverse of 5 by 4 is equal to pi by 2. That expression can be written as sin inverse x by 5 plus cos inverse 3 by 5 is equal to pi by 2. As we know, sin inverse x plus cos inverse x is equal to pi by 2. So, it is 3 by 5 is there. It is x by 5 is there. So, equate what is there? X plus and x is there. 3 is there. So, the value of x is 3. That is option D. Option D is the correct answer. Next step. If tan inverse x plus 2 cot inverse x is equal to 2 pi divided by 3, then x is equal to. Idanna matte erdu method anna use maadi naavu solve maadabodu. One method is by the method of inspection antandre options kanna kodta hogtira. First root 2 kodtira satisfy agutte nodtira, 3 kodtira satisfy agutte nodtira, root 3 kodtira check maadtira, root 3 minus 1 divided by root 3 plus 1 kodtira. So idu by the method of inspection. So adu naanu solve maadabodu athwa illa illi nodi tan inverse x plus 2 cot inverse x anta idu. So here 2 cot inverse x split maadidre cot inverse x plus cot inverse x agirutte. So ondu cot inverse x na idu jothe combine maadidre tan inverse x plus cot inverse x becomes pi divided by 2 plus the remaining is cot inverse of x.
ಇಲ್ಲಿ ಟೂ ಕಾಟಿನ್ ಪರ್ಸ್ ಎಕ್ಸ್ ಅಲ್ಲಿ ಒಂದನ್ನ ಇದ್ರ ಜೊತೆ ಕಂಬೈನ್ ಮಾಡಿದ್ರೆ ಸೊ ದಟ್ ಇಸ್ ಫೈವ್ ಬೈ ಟು ಪ್ಲಸ್ ಕಾಟಿನ್ ಪರ್ಸ್ ಎಕ್ಸ್ ಹಾಗೆ ಬರೆದಿದ್ದೀನಿ. ಸೊ ದಟ್ ವ್ಯಾಲ್ಯೂ ಇಸ್ ಈಕ್ವಲ್ ಟು 2.53 ಆಗಿರುತ್ತೆ. ಅಂಡ್ ದೆನ್ ನೆಕ್ಸ್ಟ್ ಕಾಟ್ ಇನ್ವರ್ಸ್ ಆಫ್ ಎಕ್ಸ್ ಇಸ್ ಈಕ್ವಲ್ ಟು ಎಕ್ಸ್ ಇಸ್ ಈಕ್ವಲ್ ಟು 2π/3 ಮೈನಸ್ 5/2. 5/2 ನ ರೈಟ್ ಸೈಡ್ಗೆ ತಗೊಳ್ತೀರಾ ಇಟ್ ಬಿಕಮ್ಸ್ ನೆಗೆಟಿವ್. ಸೊ ದಟ್ ವ್ಯಾಲ್ಯೂ ಇಸ್ ಈಕ್ವಲ್ ಟು ಇದನ್ನ ಸಿಂಪ್ಲಿಫೈ ಮಾಡ್ತಾ ಇದ್ವಿ. ಸೊ ಟೇಕ್ ಸಿಕ್ಸ್ ಆಸ್ ಎಲ್ ಸಿ ಎಂ, ಸಿಕ್ಸ್ ನ ಎಲ್ ಸಿ ಎಂ ತಗೊಳ್ತೀರಾ, ಸಿಕ್ಸ್ ನ ಮಲ್ಟಿಪ್ಲೈ ಮಾಡ್ತೀರಾ, 3 1 3 2 2 4π ಮೈನಸ್ 6 ನ ಮಲ್ಟಿಪ್ಲೈ ಮಾಡ್ತೀರಾ, 2 1 2 3 4π ಮೈನಸ್ 3π, 4π ಮೈನಸ್ 3π ಬಿಕಮ್ π ಡಿವೈಡೆಡ್ ಬೈ 6. ಇಫ್ ಕಾಟ್ ಇನ್ವರ್ಸ್ ಆಫ್ x ಇಸ್ ಈಕ್ವಲ್ ಟು π ಬೈ 6, x ಇಸ್ ಈಕ್ವಲ್ ಟು ಕಾಟ್ π ಬೈ 6, ಕಾಟ್ π ಬೈ 6 ಇಸ್ ನಥಿಂಗ್ ಬಟ್ 30. ವಾಟ್ ಇಸ್ ದ ವ್ಯಾಲ್ಯೂ ಆಫ್ ಕಾಟ್ 30? ಟ್ಯಾನ್ 30 ಅಂತಂದ್ರೆ 1/√3, ಕಾಟ್ 30 ಅಂತಂದ್ರೆ ರೆಸಿಪ್ರೋಕಲ್ ಆಫ್ 1/√3. ಸೊ ವಾಟ್ ಈಸ್ ರೆಸಿಪ್ರೋಕಲ್ ಆಫ್ 1/√3? ರೆಸಿಪ್ರೋಕಲ್ ಆಫ್ 1/√3 ಅಂತಂದ್ರೆ ದಟ್ ಈಸ್ ದ √3. √3 ಇಸ್ ದ ರೈಟ್ ಆನ್ಸರ್. ಅಥವಾ ಅದನ್ನ ಬೈ ದ ಮೆಥಡ್ ಆಫ್ ಇನ್ಸ್ಪೆಕ್ಷನ್ ಆದ್ರೂ ಮಾಡಬಹುದು. ಸೊ ಇಟ್ಸ್ ಇಸ್ ಈಕ್ವಲ್ ಟು √3. ನೆಕ್ಸ್ಟ್ ದ ಸೇಮ್ ಕ್ವಶನ್, ಇದೇ ತರ ಕ್ವಶನ್ ನಾವು ಪ್ರೀವಿಯಸ್ ಅಲ್ಲಿ ಡಿಸ್ಕಸ್ ಮಾಡಿದ್ವಿ. ಕಾಸ್ ಇನ್ವರ್ಸ್ ಆಫ್ ಕಾಸ್ 5/3, ಸೈನ್ ಇನ್ವರ್ಸ್ ಆಫ್ ಸೈನ್ ಇತ್ತು ಲಾಸ್ಟ್ ಪ್ರಾಬ್ಲಮ್. ಸೊ ಇಲ್ಲಿ ನಮಗೆ ಕಾಸ್ ಇದೆ, ಅದಕ್ಕೆ ಜೀರೋ ಬಂದಿತ್ತು ಆನ್ಸರ್. ಸೊ ಇದಕ್ಕೆ ಎಷ್ಟು ಬರುತ್ತೆ ಅಂತ ಚೆಕ್ ಮಾಡೋಣ. ಬಿಫೋರ್ ದಟ್ ವಿ ಸಾಲ್ವ್ ದ ಪ್ರಾಬ್ಲಮ್. ವಾಟ್ ಇಸ್ ದ ವ್ಯಾಲ್ಯೂ ಆಫ್ 5π/3? 5 ಅಂತಂದ್ರೆ 180, 180/3 ಅಂತಂದ್ರೆ 60, 60 × 5 ಅಂತಂದ್ರೆ 300. ಸೊ ಈ 5π/3 ಅಂತ ಇರ್ತಕ್ಕಂಥದ್ದನ್ನ ಇದನ್ನ ನಾನು ಸ್ಪ್ಲಿಟ್ ಮಾಡಿ ಬರೀತಾ ಇದ್ದೀನಿ. ಸ್ಪ್ಲಿಟ್ ಮಾಡಿ ಬಂದ್ರೆ ನಮ್ಗೆ ಈ ತರ ಸಿಗುತ್ತೆ 2π ಮೈನಸ್ 5/3 ಅಂತ ನೋಟ್ ಮಾಡ್ತಾ ಇದ್ದೀನಿ. ಸೊ ವಾಟ್ ಇಸ್ 2π-5/3? 3 ನ ಎಲ್ಸಿಎಂ ತಗೊಳ್ತೀರಾ, 3 × 2 = 6π, 6π-5 ಬಿಕಮ್ಸ್ 5π/3. ಸೊ ಫಾರ್ ದಿ ಫಸ್ಟ್ ಒನ್ ಕಾಸ್ ಇನ್ವರ್ಸ್ ಆಫ್ ಕಾಸ್ 2π-5/3, 2π 360, 360 - θ, 360 - θ ಫೋರ್ತ್ ಕ್ವಾಡ್ರೆಂಟ್ ಅಲ್ಲಿ ಕಾಸ್ ಪಾಸಿಟಿವ್ ಇರುತ್ತೆ. 360 ಇದ್ದಾಗ ಫಂಕ್ಷನ್ ಚೇಂಜ್ ಆಗಲ್ಲ. ಸೊ ಏನಾಯ್ತು, ಕಾಸ್ ಇನ್ವರ್ಸ್ ಆಫ್ ಕಾಸ್ 5/3 ಆಯ್ತು. ಸೊ ಕಾಸ್ ಇನ್ವರ್ಸ್ ಮತ್ತೆ ಕಾಸ್ ಕ್ಯಾನ್ಸಲ್ ಆಗುತ್ತೆ, ಬಿಕಾಸ್ 5/3 ಲೈಸ್ ಬಿಟ್ವೀನ್ ದ ರೇಂಜ್ ಆಫ್ ಕಾಸ್ ಇನ್ವರ್ಸ್. ರೇಂಜ್ ಆಫ್ ಕಾಸ್ ಇನ್ವರ್ಸ್ ಅಂತಂದ್ರೆ 0, 5. ಸೊ ಫಾರ್ ದಿ ಫಸ್ಟ್ ಒನ್ ದ ಆನ್ಸರ್ ಇಸ್ 5/3. ನೆಕ್ಸ್ಟ್ ಇಯರ್ ಪ್ಲಸ್ ಇಸ್ ದೇರ್, ಸೊ ರೈಟ್ ಪ್ಲಸ್ ಆಸ್ ಇಟ್ ಇಸ್. ನೆಕ್ಸ್ಟ್ ಸೈನ್ ಇನ್ವರ್ಸ್ ಆಫ್ ಕಾಸ್ 5π/3, ಇದನ್ನು ಕೂಡ ನಾವು ಇದೇ ತರ ಬರ್ಕೋಬಹುದು. ಸೊ ಒನ್ಸ್ ಅಗೇನ್ ಇಯರ್ ಇಯರ್ ಸೈನ್ ಇನ್ವರ್ಸ್ ಆಫ್ ಕಾಸ್ 2π/3 ಅಂತ ಇರುತ್ತೆ. ಸೊ ಅದನ್ನ ಸಿಂಪ್ಲಿಫೈ ಮಾಡ್ತೀರಾ ಅಂತಂದ್ರೆ ನಿಮಗೆ ಕಾಸ್ 5π/3 ಬರುತ್ತೆ. ಬಿಕಾಸ್ ಕಾಸ್ 2π-5/3 ಇಸ್ ಆಲ್ಸೋ ಥರ್ಡ್ ಫೋರ್ತ್ ಕ್ವಾಡ್ರೆಂಟ್, ಫೋರ್ತ್ ಕ್ವಾಡ್ರೆಂಟ್ ಅಲ್ಲಿ ಕಾಸ್ ಪಾಸಿಟಿವ್ ಇರುತ್ತೆ. ಸೊ ಫಂಕ್ಷನ್ ಚೇಂಜ್ ಆಗಲ್ಲ ಇದೇ ತರ ಇದೆ. ಇಫ್ ದೀಸ್ ಟು ಫಂಕ್ಷನ್ಸ್ ಆರ್ ಚೇಂಜಸ್, ಇವೆರಡೂ ಕೂಡ ಕ್ಯಾನ್ಸಲ್ ಆಗ್ಬೇಕು ಅಂತಂದ್ರೆ ಇದನ್ನ ನಾವೇನಂತ ಬರ್ಕೋಬೇಕು. ಸೊ ನೋಡಿ ಕಾಸ್ ಥೀಟಾ, ಕಾಸ್ ಥೀಟಾನ ಇನ್ ಟರ್ಮ್ಸ್ ಆಫ್ ಸೈನ್ ಅಲ್ಲಿ ಬಂದ್ರೆ ಸೈನ್ 90-θ ಅಂತ ಬರೀಬಹುದು. ಸೊ ನಾವು ಈ ವ್ಯಾಲ್ಯೂನ ಏನಂತ ಬರೀಬಹುದು, ಸೈನ್ 5/2 - 5/3 ಅಂತ ಬರ್ಕೋಬಹುದು. ಅಂಡ್ ದೆನ್ ದೀಸ್ ಟು ಆರ್ ಗೆಟಿಂಗ್ ಕ್ಯಾನ್ಸಲ್. ಸೊ ದ ವ್ಯಾಲ್ಯೂ ಆಫ್ ಫಸ್ಟ್ ಒನ್ ಇಸ್ 5/3, ದ ವ್ಯಾಲ್ಯೂ ಆಫ್ ಸೆಕೆಂಡ್ ಒನ್ ಇಸ್ 5/2 - 5/3. ದೆನ್ ವಾಟ್ ಹ್ಯಾಪನ್ಸ್, ಇಯರ್ ಪ್ಲಸ್ 5/3 - 5/3 ಆರ್ ಗೆಟಿಂಗ್ ಕ್ಯಾನ್ಸಲ್. ಸೊ ದ ರಿಸಲ್ಟ್ ಇಸ್ 5/2. 5/2 ಯಾವ ಆಪ್ಷನ್ ಇದೆ ನೋಡಿ, ಸೊ ಆಪ್ಷನ್ ಎ, ಆಪ್ಷನ್ ಎ ಇಸ್ ದ ರೈಟ್ ಆನ್ಸರ್. ಸೊ ವ್ಯಾಲ್ಯೂನ ಕ್ಯಾಲ್ಕುಲೇಟ್ ಮಾಡಿದ್ರೆ ನಿಮ್ಗೆ ಆನ್ಸರ್ ಎಷ್ಟು ಬರುತ್ತೆ, 5/2 ಬರುತ್ತೆ. ಓಕೆ ನೆಕ್ಸ್ಟ್ 42. ಇಫ್ ಎ ಇಸ್ ಈಕ್ವಲ್ ಟು ಟ್ಯಾನ್ ಇನ್ವರ್ಸ್ ಎಕ್ಸ್, ದೆನ್ ಸೈನ್ ಟು ಎ ಇಸ್ ಈಕ್ವಲ್ ಟು, ವಿ ನೋ ದಟ್ ದ ಫಾರ್ಮುಲಾ ಫಾರ್ ಸೈನ್ ಟು ಎ, ಹಿಯರ್ ಸೈನ್ ಟು ಎ ಇಸ್ ಈಕ್ವಲ್ ಟು 2 tan A ಇನ್ ಟರ್ಮ್ಸ್ ಆಫ್ ಟ್ಯಾನ್, 2 tan A / 1 tan²
2 tan a divided by 1 plus tan square a. Suppose ilena kuda minus irutte antandre that is tan 2. This is the standard formula in trigonometry. Sin 2a is equal to 2 tan a divided by 1 plus tan square a. What is a? Here a is equal to tan inverse x. So a ke tan inverse x na substitute maadidre antandre so that value is equal to 2 into A is nothing but tan inverse x. So these two are getting cancelled. Tan inverse are getting cancelled. Remaining value will write x. 2x numerator le, more options alo kuda ide. Denominator check maadta idini. Divided by 1 ide, 1 na as it is barthidira. Plus ide, plus no kuda hage barthidira. Tan square a can be written as tan a whole square. Avadalva tan. What is a? Tan inverse x. A tan inverse x na substitute maadidre tan and inverse are cancelled. So x ulkadutte. X square. So 2x divided by 1 plus x square. Yavu right answer agadre 2x divided by 1 plus x square antandre option C right answer. So the same problem illi nimge enadru kuda tan 2a kedidindre. What is the formula for tan 2a? Then tan 2a anta kelidre avaga answer nimge baruthe because ili minus baruthe. So option B baruthe tan 2a kelidare. Next 43. So the same problem adana neevu theory nallu kuda maadidira. The value of sin inverse cos 43 pi divided by 5. So first step, right, 43 pi divided by 5. ಇದನ್ನ ಯಾವ ತರ ಬರೀತೀರಾ ಅಂತಂದ್ರೆ ಫಸ್ಟ್ ಆಸ್ ಯೂಶುವಲ್ ಈ ತರ ತಗೊಳ್ತಾ ಹೋಗ್ತೀರಾ 2 pi ಬರೀತೀರಾ. ಇಲ್ಲಿ pi divided by 5 ಇರುತ್ತೆ. ಸೊ ಇಲ್ಲಿ 2 pi ಬರೆದ್ರೆ 2 5 10 ಆಯ್ತು. ಆಗಲ್ಲ, ನೆಕ್ಸ್ಟ್ 4 pi ಬರೀತೀರಾ. 4 5 20 ಆಗುತ್ತೆ. ಆಗಲ್ಲ, ನೆಕ್ಸ್ಟ್ 6 pi ಬರೀತೀರಾ. 6 into 5 ಅಂದ್ರೆ 30 ಬರುತ್ತೆ. ಅದು ಆಗಲ್ಲ. ನೆಕ್ಸ್ಟ್ 8 5 45. ಸೊ ಇಲ್ಲಿ 8 pi ಬರೀತಾ ಇದೀರ, 45 ಆಗುತ್ತೆ. ಇಲ್ಲಿ ನಮ್ಗೆ ಏನ್ ಬೇಕಾಗಿರುತ್ತೆ? 43 ಬೇಕಾಗಿರುತ್ತೆ. ಸೊ ಅದಕ್ಕೋಸ್ಕರ 8 pi ಮೈನಸ್ 2 pi ಡಿವೈಡೆಡ್ ಬೈ 5 ಅಂತ ಬರ್ತದೆ. ಅರ್ಥ ಆಗ್ತಿದೆಯಾ ಕಾನ್ಸೆಪ್ಟ್? ಸೊ ಸೈನ್ ಇನ್ವರ್ಸ್ ಆಫ್ ಕಾಸ್ 43 pi divided by 5 can be written as 8 pi minus 2 pi divided by 3 because 45 adralli 2 pi na subtract madidre we get 43. So that value is equal to, so adanna yav tara barithira antandre here sin inverse aage barthidira, so cos nu kuda aage barithira. Cos 8 pi multiple of 5 is nothing but 360 minus theta. Fourth quadrant cos positive irutte, function change agala, so that value can be written as 2 pi divided by 5. So next sin inverse ide, cos ide. Ee cos anna naavu sin inverse ke calculate, sorry sin ke convert maadbeku by using allied angles. Sin 90 minus theta anta baridde. So sin anta baridide andre eradu cancel agutte. ಇದನ್ನ ಸೈನ್ ಕನ್ವರ್ಟ್ ಮಾಡ್ತೀರಾ ಅಂತ ಏನಂತ ಬರಬೇಕು, 5/2 ಮೈನಸ್ 2 pi ಡಿವೈಡೆಡ್ ಬೈ 5 ಅಂತ ಬರ್ತಿರ್ತೀರಾ. ಅವಾಗ ಇಲ್ಲಿ ಸೈನ್ ಇನ್ವರ್ಸ್ ಇರುತ್ತೆ ಅಂಡ್ ದೆನ್ ಇದು ಸೈನ್ ಆಗಿರುತ್ತೆ. ಸೊ ದೀಸ್ ಟು ಆರ್ ಗೆಟಿಂಗ್ ಕ್ಯಾನ್ಸಲ್. ದ ರಿಮೈನಿಂಗ್ ವ್ಯಾಲ್ಯೂ ಇಸ್ 5/2 ಮೈನಸ್ 2 pi/5. ಸೊ ಸಿಂಪ್ಲಿಫೈ ಮಾಡೋಣ. ದಟ್ ವ್ಯಾಲ್ಯೂ ಇಸ್ ಈಕ್ವಲ್ ಟು ಟೇಕ್ 10 ಆಸ್ ಎಲ್ಸಿಎಂ. 5 2 10 ನ ಎಲ್ಸಿಎಂ ತಗೊಳ್ತೀರಾ, 2 1 2 5. ಸೊ ಇಯರ್ 5 pi ಇರುತ್ತೆ. ಇಲ್ಲಿ 10 ನ ಎಲ್ಸಿಎಂ ತಗೊಂಡಿರ್ತೀರ, 10 ನ ಎಲ್ಸಿಎಂ ತಗೊಂಡಿರ್ತೀರ. 5 1 5 1 5 2 2 4 pi. ಇಲ್ಲಿ ಏನಿರುತ್ತೆ? 5 pi ನಲ್ಲಿ 4 pi ನ ಸಬ್ಟ್ರಾಕ್ಟ್ ಮಾಡ್ತೀರಾ. ಸೊ 1 pi. ಹಾಗಾಗಿ ರೈಟ್ ಆನ್ಸರ್ ಏನಾಗಿರುತ್ತೆ ಅಂತಂದ್ರೆ 5 / 10 ಆಗಿರುತ್ತೆ. ಸೈ 90 ಮೈನಸ್ ಥೀಟಾ ಇಸ್ ನಥಿಂಗ್ ಬಟ್ ಕಾಸ್ ಥೀಟಾ. ಸೊ ಅದಕ್ಕೋಸ್ಕರ ಆ ತರ ಬರ್ಕೊಂಡಿದ್ದಾರೆ. ಸೊ ಇದಕ್ಕೆ ಫೈನಲ್ ಆನ್ಸರ್ ಏನಾಗಿರುತ್ತೆ? 5 / 10. ಸೊ 5/10 ಅಂತಂದ್ರೆ ಆಪ್ಷನ್ ಸಿ ಇಸ್ ದ ಕರೆಕ್ಟ್ ಆನ್ಸರ್.
Next step, 44th one. So 44th one day, the value of cot of sin inverse x is cot of sin inverse x and the so first divide model code the cot inverse aki convert model cot inverse aki so yavatara convert model the right angle triangle tagadra sin opposite by hypotenuse opposite divided by hypotenuse if the opposite side is x hypotenuse side is 1 then what is the adjacent side adjacent side beku antandre hypotenuse side na square maadidra 1 square 1 minus minus opposite side na kalithira square maadi adike root apply maadbeku by the pythagoras theorem hypotenuse side square is equal to sum of the square of the other two side so hypotenuse side beku antandre nee sorry adjacent side beku antandre en maadidra hypotenuse side square minus opposite side square adike root apply maadi so next adana convert maadbekadre cot inverse cot is the reciprocal of what tan tan antandre opposite by adjacent cot antandre adjacent by opposite so adjacent antandre enagirutte antandre adjacent is nothing but 1 minus x square root divided by opposite antandre x so idu yava option ide root of 1 minus x square divided by x so this is in option 4th one सो राइट आंसर यहाँ ऑप्शन डी रूट ऑफ 1 माइनस एक्स स्क्वायर डिवाइडेड बाय एक्स फोर्थ वन इज द राइट आंसर नेक्स्ट इफ टैन इनवर्स ऑफ एक्स इज इक्वल टू पाई बाय 10 फॉर सम एक्स बिलोंग्स टू आर देन द वैल्यू ऑफ कॉट इनवर्स एक्स इज इक्वल टू कॉट इनवर्स एक्स के वैल्यू कैलकुलेट ಮಾಡಬೇಕು वी नो दैट अनदर शॉर्टकट ಯಾವುದಪ್ಪ ಅಂತಂದ್ರೆ दैट इज If sin inverse of x is equal to some theta, then if sin inverse of x is equal to theta, then cos inverse x is equal to pi divided by 2 minus theta. By the property sin inverse x plus cos inverse x is equal to pi by 2. Sin inverse x theta agirutte, cos inverse x pi by 2 minus theta agirutte. So similarly. If tan inverse x is equal to pi by 10, then cot inverse x is equal to pi by 10 kodidre idu theta. So cot inverse x beku antandre pi divided by 2 minus pi divided by 10. So that value is equal to 10 and LCM tagondra. So 10 multiply agutte 2 1 sa 2 5 sa 5 pi minus minus 10 LCM tagondirtre cancel agutte 5 pi minus 1 pi antandre 4 pi aagutte. 4 pi so 2 in the divide madre 2 2 sa 2 5 so the right answer is 2 pi divided by 5 idya option 2 nalli idu so option 2 that is 2 pi divided by 5 is the right answer next step if 3 tan inverse x plus cot inverse x is equal to pi then x is equal to Question number 46. If 3 tan inverse x plus cot inverse x is equal to pi, then x is equal to go through the option. Option mukhaantara naadru solve maadabodu athwa adana solve maadadru answer koribodu. So option mukhaantara solve maadana. Put x is equal to 0. If x is equal to 0, tan inverse of 0. Tan inverse of 0 is 0. 0 into 3 is nothing but 0. 0 plus. cot inverse of 0 x ke 0 kodutre cot inverse of 0 cot inverse of 0 antandre adana neevu 90 degree that is pi divided by 2 anta kalidira so right side alli pi irudilla this is not possible option a aga option b bara 1 cot tan inverse of 1 pi by 4 pi by 4 into 3 becomes 3 pi divided by 4 plus cot inverse of x antandre 1 kodta idra cot inverse of 1 is also pi divided by 4 agirutte so that value is equal to 4 na lcm tagondra 3 pi plus pi antandre 4 pi here 4 4 cancel agirutte pi sigutte right hand side alli kuda pi ide so adinda
ಯಾವುದನ್ನ ಕೊಟ್ಟಾಗ ಅದು ಸ್ಯಾಟಿಸ್ಫೈ ಆಗುತ್ತೆ, ಪ್ಲಸ್ ಒನ್ ಅನ್ನ ಕೊಟ್ಟಾಗ ಸ್ಯಾಟಿಸ್ಫೈ ಆಗುತ್ತೆ. ರೈಟ್ ಆನ್ಸರ್ ಯಾವಾಗಂದ್ರೆ ಆಪ್ಷನ್ ಬಿ. ಸೊ ಹಿಯರ್ ಆಪ್ಷನ್ ಸಿ ನಲ್ಲಿ ಮೈನಸ್ ಒನ್ ಇದೆ, ಅವಾಗ ಏನಾಗುತ್ತೆ ಟ್ಯಾನ್ ಇನ್ವರ್ಸ್ ಆಫ್ ಮೈನಸ್ ಮೈನಸ್ ಬರುತ್ತೆ. ಅರ್ಥ ಆಗ್ತಿದ್ಯಾ? ಕಾಟ್ ಇನ್ವರ್ಸ್ ಆಫ್ ಮೈನಸ್ ಅಂತಂದ್ರೆ ಪೈ ಮೈನಸ್ ಬರುತ್ತೆ. ಸೊ ಅವಾಗ ರೈಟ್ ಹ್ಯಾಂಡ್ ಸೈಡ್ ಅಲ್ಲಿ ಪೈ ಇದೆ, ಅದು ಸಿಗಲ್ಲ ನಿಮಗೆ. ಬೇಕು ಅಂತಂದ್ರೆ ನೀವು ಚೆಕ್ ಮಾಡ್ಕೋಬಹುದು ಏನಾಗಿರುತ್ತೆ. ಆಪ್ಷನ್ ಆಪ್ಷನ್ ಸಿ ಕೊಟ್ರೆ ಟ್ಯಾನ್ ಇನ್ವರ್ಸ್ ಆಫ್ ಮೈನಸ್ ಒನ್ ಮೈನಸ್ ಪೈ ಬೈ ಫೋರ್, ತ್ರೀ ಇರೋದ್ರಿಂದ ಮೈನಸ್ ತ್ರೀ ಪೈ ಡಿವೈಡೆಡ್ ಬೈ ಫೋರ್. ಕಾಟ್ ಇನ್ವರ್ಸ್ ಆಫ್ ಮೈನಸ್ ಒನ್ ಅಂತಂದ್ರೆ ಪೈ ಮೈನಸ್ ಪೈ ಡಿವೈಡೆಡ್ ಬೈ ಫೋರ್ ಆಗಿರುತ್ತೆ. ಸೊ ಪೈ ಮೈನಸ್ ಪೈ ಬೈ ಫೋರ್ ಬಿಕಮ್ಸ್ ತ್ರೀ ಪೈ ಬೈ ಫೋರ್, ಪ್ಲಸ್ ತ್ರೀ ಪೈ ಬೈ ಫೋರ್ ಮೈನಸ್ ತ್ರೀ ಪೈ ಬೈ ಫೋರ್ ಇಸ್ ಈಕ್ವಲ್ ಟು ಜೀರೋ ಆಗಿರುತ್ತೆ. ರೈಟ್ ಹ್ಯಾಂಡ್ ಸೈಡ್ ಅಲ್ಲಿ ಪೈ ಇದೆ. ಸೊ ಆದ್ರಿಂದ ಇದು ಒನ್ ಬೈ ಟೂ ಕೊಟ್ಟರೆ ಒನ್ ಬೈ ಟೂ ಕೂಡ ಆಗಲ್ಲ. ಸೊ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಬಿ, ದಟ್ ಈಸ್ ಒನ್. ಒನ್ ಕೊಟ್ಟಾಗ ಅದು ಸ್ಯಾಟಿಸ್ಫೈ ಆಗ್ತದೆ. ಸೊ ನೆಕ್ಸ್ಟ್ 47th ಒನ್, ದ ವ್ಯಾಲ್ಯೂ ಆಫ್ ಸೈನ್ ಇನ್ವರ್ಸ್ ಕಾಸ್ 33 ಪೈ ಡಿವೈಡೆಡ್ ಬೈ 5 ಇಸ್. ಸೊ ಫಸ್ಟ್ ಕಾಸ್ 33 ಪೈ ಡಿವೈಡೆಡ್ ಬೈ 5 ಇದೆ, ಸೊ ಅದನ್ನು ಸ್ಪ್ಲಿಟ್ ಮಾಡಿ. ಸೊ 33 ಪೈ ಡಿವೈಡೆಡ್ ಬೈ 5 ಕ್ಯಾನ್ ಬಿ ರಿಟನ್ ಆಸ್ 2 ಪೈ ತಗೊಳ್ತೀರಾ, ಅದರ 4 ಪೈ ತಗೊಳ್ತೀರಾ, ನೆಕ್ಸ್ಟ್ 6 ಪೈ ತಗೊಳ್ತೀರಾ. ಸೊ ದಟ್ ವ್ಯಾಲ್ಯೂ ಕ್ಯಾನ್ ಬಿ ರಿಟನ್ ಆಸ್ 6 ಪೈ ಪ್ಲಸ್ ಪ್ಲಸ್ 3 ಪೈ ಡಿವೈಡೆಡ್ ಬೈ 5 ಅಂತ ಬರೆಯಬಹುದು. ಸೊ ಹಿಯರ್ 5 ನ ಎಲ್ಸಿಎಂ ತಗೊಳ್ತೀರಾ, 5 × 6 30 ಪ್ಲಸ್ 3 33, ಸೊ 33 ಪೈ ಸಿಗುತ್ತೆ. ಅಂಡ್ ದೆನ್ ನೆಕ್ಸ್ಟ್ ಹಿಯರ್ ಕಾಸ್ 360 ಪ್ಲಸ್ ಥೀಟಾ, ಕಾಸ್ 360 ಪ್ಲಸ್ ಥೀಟಾ ಫಸ್ಟ್ ಕ್ವಾಡ್ರೆಂಟ್, ಫಸ್ಟ್ ಕ್ವಾಡ್ರೆಂಟ್ ಅಲ್ಲಿ ಕಾಸ್ ಪಾಸಿಟಿವ್ ಇರುತ್ತೆ. ಸೊ 360 ಇದ್ದಾಗ ಫಂಕ್ಷನ್ ಚೇಂಜ್ ಆಗಲ್ಲ. ಏನಾಗುತ್ತೆ ಹಾಗಾದ್ರೆ ರಿಸಲ್ಟ್, ಸೈನ್ ಇನ್ವರ್ಸ್ ಆಫ್ ಕಾಸ್ 3 ಪೈ ಡಿವೈಡೆಡ್ ಬೈ 5 ಆಯ್ತು. ಸೈನ್ ಇನ್ವರ್ಸ್ ಆಫ್ ಕಾಸ್ 3 ಪೈ ಡಿವೈಡೆಡ್ ಬೈ 5. ಸೊ ಇಲ್ಲಿ ಸೈನ್ ಇನ್ವರ್ಸ್ ಇದೆ, ಇಲ್ಲಿ ಕಾಸ್ ಇದೆ. ನಾವು ಈ ಕಾಸ್ ಅನ್ನ ಸೈನ್ ಗೆ ಕನ್ವರ್ಟ್ ಮಾಡಬೇಕು ಅಂತಂದ್ರೆ ಸೈನ್ 90 ಮೈನಸ್ ಥೀಟಾ. ಸೊ ಸೈನ್ ಗೆ ಕನ್ವರ್ಟ್ ಆದಾಗ ದೀಸ್ ಟು ಆರ್ ಕ್ಯಾನ್ಸಲ್. ಇನ್ನ ರಿಮೈನಿಂಗ್ ಅದರೊಳಗಡೆ ಏನಿರುತ್ತೆ ಅಂತಂದ್ರೆ 90 ಮೈನಸ್ ಥೀಟಾ, 90 ಇಸ್ ನಥಿಂಗ್ ಬಟ್ 5 ಬೈ 2 ಮೈನಸ್ ಥೀಟಾ ಅಂತಂದ್ರೆ 3 ಪೈ ಡಿವೈಡೆಡ್ ಬೈ 5. ಸೊ ದಟ್ ವ್ಯಾಲ್ಯೂ ಇಸ್ ಈಕ್ವಲ್ ಟು 5 2s ಆರ್ 10 ಇಸ್ ದ ಎಲ್ಸಿಎಂ 10. ಸೊ 10 ನ ಮಲ್ಟಿಪ್ಲೈ ಮಾಡ್ತೀರಾ, 2 1s 2 1s 2 5s, ಸೊ 5 ಪೈ ಇರುತ್ತೆ. ನೆಕ್ಸ್ಟ್ 10 ನ ಮಲ್ಟಿಪ್ಲೈ ಮಾಡ್ತೀರಾ, 5 1s 5 2s 3 ಇಂಟು 2 ಅಂತಂದ್ರೆ 6 ಪೈ. ಸೊ 5 ಪೈ ನಲ್ಲಿ 6 ಪೈ ನ ಸಬ್ಟ್ರಾಕ್ಟ್ ಮಾಡ್ತೀರಾ, 5 pi minus 6 pi becomes minus pi. So, ಹಾಗಾದ್ರೆ ರಿಸಲ್ಟ್ ಏನಾಗಿರುತ್ತೆ, ಮೈನಸ್ ಪೈ ಡಿವೈಡೆಡ್ ಬೈ 10 ಆಗಿರುತ್ತೆ. ಸೊ ದ ಕರೆಕ್ಟ್ ಆನ್ಸರ್ ಫಾರ್ ದಿ ಕ್ವೆಶ್ಚನ್ ನಂಬರ್ 47 ಇಸ್ ಮೈನಸ್ ಪೈ ಡಿವೈಡೆಡ್ ಬೈ 10. ನೋಡಿ ಫಸ್ಟ್ ಇದನ್ನ ಸ್ಪ್ಲಿಟ್ ಮಾಡಿ ತರ ಬರ್ಕಾಯ್ತೀರಾ, ಕಾಸ್ ನ ಅಪ್ಲೈ ಮಾಡಿದಾಗ ಕಾಸ್ 360 ಪ್ಲಸ್ ಥೀಟಾ ಕಾಸ್ ಥೀಟಾ ಆಗುತ್ತೆ. ಸೊ ಸೈನ್ ಇನ್ವರ್ಸ್ ಆಫ್ ಕಾಸ್ 3 ಪೈ ಡಿವೈಡೆಡ್ ಬೈ 5 ಆಗಿರುತ್ತೆ. ಸೈನ್ ಇನ್ವರ್ಸ್ ಇದೆ, ಕಾಸ್ ಇದೆ, ಎರಡನ್ನ ಕ್ಯಾನ್ಸಲ್ ಮಾಡಬೇಕು ಅಂತಂದ್ರೆ ಕಾಸ್ ಅನ್ನ ಸೈನ್ ಗೆ ಕನ್ವರ್ಟ್ ಮಾಡ್ತೀರಾ. ಯಾವ ತರ, ಸೈನ್ 90 ಮೈನಸ್ 3. ಸೊ ಅವಾಗ ಅದೆರಡು ಕ್ಯಾನ್ಸಲ್ ಆಗಿ ಮೈನಸ್ 5 ಬೈ 10 ಬರುತ್ತೆ. ನೆಕ್ಸ್ಟ್ 48th ಒನ್, ದ ಡೊಮೈನ್ ಆಫ್ ದ ಫಂಕ್ಷನ್ ಕಾಸ್ ಇನ್ವರ್ಸ್ 2x ಮೈನಸ್ 1. ಆಪ್ಷನ್ ಎ 0, 1 ಕ್ಲೋಸ್ಡ್ ಇಂಟರ್ವಲ್, ಆಪ್ಷನ್ ಬಿ −1, 1 ಕ್ಲೋಸ್ಡ್ ಇಂಟರ್ವಲ್, ಆಪ್ಷನ್ ಸಿ ಓಪನ್ ಇಂಟರ್ವಲ್ −1, 1, ಆಪ್ಷನ್ ಡಿ ಕ್ಲೋಸ್ಡ್ ಇಂಟರ್ವಲ್ 0, 5. ಸೊ ಫಸ್ಟ್ ವಿ ನೋ ದಟ್ ದ ಡೊಮೈನ್ ಆಫ್ ಕಾಸ್ ಇನ್ವರ್ಸ್ ಇಸ್ −1 > x +1. ದ ಡೊಮೈನ್ ಆಫ್ ಕಾಸ್ ಇನ್ವರ್ಸ್ x ಇಸ್ −1 > x >1. ಸರ್, ವಾಟ್ ಇಸ್ ದ ಡೊಮೈನ್ ಆಫ್ ಕಾಸ್ ಇನ್ವರ್ಸ್ 2x ಮೈನಸ್ 1? ಹಿಯರ್ ಇನ್ಸ್ಟೆಡ್ ಆಫ್ x ವಿ ಹ್ಯಾವ್ ಎ 2x ಮೈನಸ್ 1. ಸೊ ಐ ಆಮ್ ರೈಟಿಂಗ್ ಇನ್ಸ್ಟೆಡ್ ಆಫ್ x ವಿ ಹ್ಯಾವ್ ಎ 2x ಮೈನಸ್ 1. ದ ಡೊಮೈನ್ ಆಫ್ ಕಾಸ್ ಇನ್ವರ್ಸ್ x −1 to 1 ಇರುತ್ತೆ. ದ ಡೊಮೈನ್ ಆಫ್ ಕಾಸ್ ಇನ್ವರ್ಸ್ 2x -1 −1 to 1 2x -1 ಇರುತ್ತೆ.
So x ke simplify maartta varana here minus 1 na remove maadbeku so plus 1 maadbeku add 1 on both side 1 minus 1 0 less than or equal to cancel agutte 2x less than or equal to 1 plus 1 becomes 2 agutte next ili x maatra bekirutte so 2 ide 2 na remove maadbeku ille en maadidre plus 1 on both side maadbeku next time maartta idre divided by 2 on both side maartta idre so what is 0 divided by 2 anything 0 by anything is nothing but 0 less than or equal to divided by 2 maatra here 2 2 are getting cancelled 2 2 get cancelled the remaining is x less than or equal to so divided by 2 maatra 2 2 get cancelled the remaining is 1 again agare domain enagirutte 0 comma 1 yav interval andre closed interval yake sir closed interval le berbeku illi nimge slack inequality ide less than or equal to less than or equal to ide so hagage right option yavudu idike antandre 0 comma 1 closed interval that is option a 0 comma 1 closed interval next step question number 49 the value of sine 2 into tan inverse 0.75 is equal to so once again atara problem na previously solve madidre so no answer is barutte so idanna naavu let us call as idanna theta anta theta andre eno tan inverse of 0.75 so what is the formula for sin 2 theta so sin 2 theta is equal to 2 sin theta into cos theta the formula for sin 2 theta is 2 sin theta into cos theta theta place alli idide tan inverse of 0.75 ide so illi idana simplify maadta antandre consider a right angle triangle tan inverse of 0.75 is equal to theta agandre tan alli definition enna agirutte opposite divided by adjacent opposite divided by adjacent ಅಂತಂದ್ರೆ ಅದನ್ನ ನಾವು ಯಾವ ತರ ಬರೆಯಬಹುದು opposite ಅಂತಂದ್ರೆ 0.75 opposite ಅಂತಂದ್ರೆ 0.75 or in other words 0.75 can be written as 75 divided by 100 75 divided by 100 ಅಂತ ಬರೆಯಬಹುದು ಯಾವುದನ್ನ 0.75 ನ ಸೋ ಇದನ್ನ ನಾವು ಸಿಂಪ್ಲಿಫೈ ಮಾಡ್ತೀವಿ ಅಂತಂದ್ರೆ 25 3 ಸ 25 4 ಸ So 0.75 can be written as 3 divided by 4. Tan inverse of 3 divided by 4. 3 antandre opposite side. 4 antandre adjacent side. If opposite side is 3, adjacent side is 4, then hypotenuse side is 5. Hypotenuse side enagirutte 5 agutte. So substitute maadkonna. 0.75 na 75 divided by 100 anta barkadidiri so 3 by 4 aitu atara current solve maadtare so 0.75 can be written as 75 divided by 100 so that is equal to 3 divided by 4 so next apply the formula so here 2 into sin of theta theta antandre in terms of tan ide so now result anta yav tara baribeku in terms of sin al baribeku sin antandre opposite by hypotenuse that is 3 divided by 5 cancel agide into cos theta tan inverse al ide ili cos ide so ee tan inverse na nav en maadbeku cos inverse al baribeku what is cos inverse is nothing but adjacent by hypotenuse So here adjacent is 4, hypotenuse is 5. So that value is equal to, in the denominator 5 into 5 we get 25. In the numerator 4 threes are 12. 12 into 2, 12 into 2 becomes 24. So divide multiply. So idana divide multiply. Answer namage rational form illa, fraction ide. So divide multiply. So 25 na 24 na divide madakagala so point 0 agutte 240 25 4 sa 100 25 4 sa 100 so 25 8 sa 200
प्राक्टिस 24 by 25 आयतो, so इधर डिवाइड मारते 0.9 बनते, approximately 0.9 यहाँ ऑप्शन लिए बनते, ऑप्शन सी इधर राइट आंसर। याँ के 0.75 ना 75 100 अंतर बनते, 3 by 4 आयी कन्वर्ट मारते बनते, अब कैलकुलेटर ना यूज़ मारो आगिला, so सिंपलिफिकेशन ना सिंपल मारता आता बनते, 0.96 this is the answer. Next. So previous one already solve maadidini naavu previous class galli. So tan inverse x plus tan inverse y is equal to theta anta idre. Cot inverse x plus cot inverse y na enanta baridira pi minus theta anta baridira. So here pi minus theta place alli en kodidare 4 pi divided by 5 kodidare. So take 5 as LCM. 5 na LCM tagaltira. So 5 ikkada multiply aagutte 5 pi minus 4 pi. 5 pi ನಲ್ಲಿ 4 pi ನ ಸಬ್ಟ್ರಾಕ್ಟ್ ಮಾಡ್ತೀರ ಅಂತಂದ್ರೆ we get pi. So ಹಾಗಾದ್ರೆ ಆನ್ಸರ್ ಏನಾಗಿರುತ್ತೆ pi divided by 5. So pi divided by 5 is the option A. Option A is the right answer. Next step. If modulus x less than or equal to 1 then 2 tan inverse x plus sin inverse 2x divided by 1 minus x square is equal to we know that by the properties of trigonometry 2 tan inverse x 2 tan inverse x has three results. The result number 1 is sin inverse of 2x divided by sin inverse of 2x divided by 1 plus x square sin inverse of 2x divided by 1 plus x square. Second one cos inverse of 1 minus x square divided by 1 plus x square and then last one tan inverse of 2x divided by 2x divided by 1 minus x square. So here sin inverse of 1 minus x square 2x divided by 1 minus x square ಅಂತ ಇದೆ. So ಆದ್ರಿಂದ ನಮಗೆ ಇದು 2 tan inverse x ಹಾಗಾದ್ರೆ ಇದು ಏನಾಗಿದೆ ಆಬ್ವಿಯಸ್ಲಿ ಇದು ಕೂಡ 2 tan inverse x ಆಗಿರುತ್ತೆ. ಸೊ ಇಲ್ಲಿ 2 tan inverse x ಅಂತಂದ್ರೆ ಇದು ಕೂಡ ಏನಾಗಿರುತ್ತೆ 2 tan inverse x ಆಗಿರುತ್ತೆ sin inverse of 2x divided by 1 minus x square ಅಂತ ಇದೆ. ಸೊ ದಟ್ ಸಾರಿ 1 plus x square 1 plus x square ಅದನ್ನ ನಾವೇನಂತ ಬರೀತೀವಿ 2 tan inverse x 2 tan inverse x plus 2 tan inverse x ಇದೆರಡನ್ನ ಆಡ್ ಮಾಡ್ತೀವಿ. What is 2 tan inverse x plus 2 tan inverse x becomes 4 tan inverse x. So option A, 4 tan inverse x is the right answer. ಇದು 2 tan inverse x ಅಂತ ಬಂತು. ಇದನ್ನ ಸಿಂಪ್ಲಿಫೈ ಮಾಡಿದ್ರೆ 2 tan inverse x ಸಿಗುತ್ತೆ. ಸೊ ಹಾಗಾಗಿ ಏನಾಗಿರುತ್ತೆ ಇದು 2 tan inverse x plus 2 tan inverse x ಅಂತಂದ್ರೆ ಇಟ್ ಬಿಕಮ್ಸ್ 4 tan inverse x. ನೆಕ್ಸ್ಟ್ ಸ್ಟೆಪ್ 52. If cos inverse alpha plus cos inverse beta plus cos inverse gamma is equal to 3 pi. So previous class alli maadidralla aa concept right hand side alli 3 pi ide left hand side alli number of terms 1 2 3 3 terms ide. So adrinda idana divided by 3 maadidra 3 pi by 3 becomes pi aayitu 3 3 cancel aayitu. So each one should be equal to pi. Prati ondu kuda pi ge equal aagirutte. 5 plus 5 plus 5 is equal to 3 pi. So if cos inverse of alpha is equal to pi then alpha enagirutte cos pi. What is the result for cos pi? Minus 1. So adrinda the value of alpha is equal to beta is equal to gamma is equal to minus 1. Alpha beta gamma ee muru value galu kuda enagirutte so minus 1 ge equal aagirutte. So now calculate maadana values. So first alpha is nothing but minus 1, beta plus gamma minus 1 minus 1 minus 1.
Next, plus m. Beta, beta is nothing but minus 1. So, plus into minus, minus 1. Gamma plus alpha, minus 1 plus minus 1, minus 2. Plus gamma, minus 1. Alpha plus beta, minus 2. So, simplify maadna. Minus into minus, plus 2 1s are 2. Minus into minus, plus 2 1s are 2. Minus into minus, plus 2 1s are 2. So, here, 2 plus 2 plus 2 becomes 6. So, the right answer is option C. Option C is the right answer. That is 6. 6 is the right answer. Next, 53. 53 is the standard problem. Cot inverse of root cos alpha minus tan inverse of root cos alpha is equal to x. Then sin x is equal to, ನಿಮಗೆ ಡೈರೆಕ್ಟ್ ಆನ್ಸರ್ ಬರುತ್ತೆ ಇದಕ್ಕೆ, tan square of alpha divided by 2. Next, 54th one. 54th one is the very important and appeared more number of times for the JEE examination. 54th one. If cos inverse x minus cos inverse y by 2 is equal to alpha, then 4x square minus 4xy cos alpha plus y square is equal to. So, ಇದಕ್ಕೆ ನೀವು ಯಾವ ಫಾರ್ಮುಲಾ ಯೂಸ್ ಮಾಡಬೇಕು ಅಂತಂದ್ರೆ cos inverse x minus cos inverse y ಫಾರ್ಮುಲಾ ಯೂಸ್ ಮಾಡಬೇಕು. cos inverse x minus cos inverse y ಫಾರ್ಮುಲಾ ಯೂಸ್ ಮಾಡಿದ್ರೆ ಇಟ್ ಟೇಕ್ಸ್ ಮೋರ್ ಟೈಮ್ ಟು ಸಾಲ್ವ್ ದಿ ಕ್ವಶನ್. ಸೊ ಶಾರ್ಟ್ ಕಟ್ ನ ಯೂಸ್ ಮಾಡೋಣ. ಏನ್ ಶಾರ್ಟ್ ಕಟ್ ನ ಯೂಸ್ ಮಾಡೋಣ ಅಂತಂದ್ರೆ, ಪುಟ್ x is equal to y is equal to 1 quad. ಸೊ ಹಿಯರ್ ಪುಟ್ x is equal to y is equal to 1 quad. X is equal to y is equal to 1 ಕೊಟ್ರೆ ಹಿಯರ್ cos inverse of 1 ಅಂದ್ರೆ 0. cos 1 ಯಾವಾಗ ಸಿಗುತ್ತೆ? 0 ಕೊಟ್ಟಾಗ. ಸೊ cos inverse of 1 is 0 minus minus cos inverse y ಗೂ ಕೂಡ 1 ಕೊಡ್ತಾ ಇದೀರ 1 by 2. cos ಅಲ್ಲಿ ವ್ಯಾಲ್ಯೂ 1 by 2 ಯಾವಾಗ ಬರುತ್ತೆ ಅಂತಂದ್ರೆ 60 degree. ಸೊ 60 degree ಇನ್ ಟರ್ಮ್ಸ್ ಆಫ್ ರೇಡಿಯನ್ ಅಲ್ಲಿ ಬಂದ್ರೆ ಪೈ ಡಿವೈಡೆಡ್ ಬೈ 3 ಇಸ್ ಈಕ್ವಲ್ ಟು ಏನಿದೆ ಆಲ್ಫಾ ಅಂತ ಇದೆ. ಇಸ್ ಈಕ್ವಲ್ ಟು ಆಲ್ಫಾ. ಸೊ ಆಲ್ಫಾ ವ್ಯಾಲ್ಯೂ ಗೊತ್ತಾಗಿದೆ ನಮ್ಗೆ, ಆಲ್ಫಾ ವ್ಯಾಲ್ಯೂ ಗೊತ್ತಾಗಿದೆ. ಆಲ್ಫಾ ವ್ಯಾಲ್ಯೂ ಏನಾಗಿರುತ್ತೆ ಅಂತಂದ್ರೆ ಮೈನಸ್ ಪೈ ಬೈ 3. ಎಕ್ಸ್ ಇಸ್ ಈಕ್ವಲ್ ಟು ವೈ ಇಸ್ ಈಕ್ವಲ್ ಟು 1 ಕೊಟ್ಟೆ, ಆಲ್ಫಾ ವ್ಯಾಲ್ಯೂ ಕ್ಯಾಲ್ಕುಲೇಟ್ ಮಾಡಿದೀನಿ. ಇವಾಗ ನಮಗೆ ಯಾವ ವ್ಯಾಲ್ಯೂ ಕ್ಯಾಲ್ಕುಲೇಟ್ ಮಾಡಬೇಕು ಅಂತ ನೋಡೋಣ. ಯಾವ್ದನ್ನ 4x square minus 4xy cos alpha plus y square na calculate maadbeku. So first illi 4 x antandre 1, 4 into 1 square antandre 4 aayitu. 4 minus na age barita idda 4. x antandre 1, y antandre 1, so 1 into 1 antandre 1 aagirutte 4. Next here cos alpha. cos alpha ಅಂತಂದ್ರೆ ಮೈನಸ್ ಪೈ ಬೈ 3 ನಾ cos ಆಫ್ ಮೈನಸ್ ಥೀಟಾ cos ಥೀಟಾ. cos ಪೈ ಬೈ 3. cos ಪೈ ಬೈ 3 ಅಂತಂದ್ರೆ cos 60 degree. ಸೊ ಅದನ್ನ ಇಂಟು 1 ಬೈ 2 ಅಂತ ಬರ್ಕೊಂಡು ಪ್ಲಸ್ ವೈ ಸ್ಕ್ವೇರ್. ವೈ ಅಂತಂದ್ರೆ 1 ಸ್ಕ್ವೇರ್ ಅಂತಂದ್ರೆ 1. ಸೊ 2 1s ಆರ್ 2 2s ಆರ್ ವ್ಯಾಲ್ಯೂ ಏನಾಗ್ತದೆ 4 ಪ್ಲಸ್ 1 5. 5 ನಲ್ಲಿ 2 ನ ಸಬ್ಟ್ರಾಕ್ಟ್ ಮಾಡ್ತೀರಾ, 5 ನಲ್ಲಿ 2 ನ ಸಬ್ಟ್ರಾಕ್ಟ್ ಮಾಡ್ತೀರಾ. ಸೊ ರಿಸಲ್ಟ್ ಏನ್ ಬರುತ್ತೆ? 3 ಅಂದ್ರೆ ನಮಗೆ ಬೇಕಾಗಿರ್ತಕ್ಕಂಥ ಪ್ರಾಬ್ಲಮ್ ಅದರದ್ದು ವ್ಯಾಲ್ಯೂ ಏನಾಗಿದೆ? 3 ಆಗಿದೆ. ಸೊ ಇವಾಗ ಆಪ್ಷನ್ ಗಳಲ್ಲಿ 3 ಯಾವ್ಯಾವ ಬರುತ್ತೆ ಅಂತ ನೋಡ್ಕೊಳ್ಳೋಣ. ಆಬ್ವಿಯಸ್ಲಿ ಆಗಿರಲ್ಲ ಬಿ, ಯಾಕೆ ಆಗಿರಲ್ಲ? ಅಲ್ಲಿ 3 ಬರ್ತಿದೆ, ಆಪ್ಷನ್ ಅಲ್ಲಿ 4 ಇದೆ, ಆಗಲ್ಲ. ನೆಕ್ಸ್ಟ್ ಇಲ್ಲಿ ಬರುತ್ತೆ 2 ಇದೆ. ಸೈನ್ ಆಲ್ಫಾ, ಆಲ್ಫಾಗೆ ಮೈನಸ್ ವ್ಯಾಲ್ಯೂ ಇದೆ. ಸೊ ಆಲ್ಫಾಗೆ ಮೈನಸ್ ವ್ಯಾಲ್ಯೂ ಇರೋದ್ರಿಂದ ಸೈನ್ ಆಫ್ ಮೈನಸ್ ಥೀಟಾ ಮೈನಸ್ ಸೈನ್ ಥೀಟಾ, ಅಲ್ಲಿ ಪ್ಲಸ್ ಇರೋದ್ರಿಂದ ಇದು ಆಗಲ್ಲ. ಸೈನ್ ಆಫ್ ಮೈನಸ್ ಥೀಟಾ ಮೈನಸ್ ಬರುತ್ತೆ, ಸೊ ಅಲ್ಲಿ ಪ್ಲಸ್ ಇರೋದ್ರಿಂದ ಇದು ಮೈನಸ್ ಬರುತ್ತೆ. ಕ್ವಶನ್ ಅಲ್ಲಿ ಪ್ಲಸ್ ಇದೆ, ಆನ್ಸರ್ ಅಲ್ಲಿ ಮೈನಸ್ ಇದೆ, ಸೊ ಅದಾಗಲ್ಲ. ಸಿ ಆಪ್ಷನ್ ಬರೋಣ. ಆಲ್ಫಾಗೆ ಮೈನಸ್ ಪೈ ಬೈ 3 ಕೊಡೋಣ. ಇಲ್ಲಿ ಸ್ಕ್ವೇರ್ ಇರೋದ್ರಿಂದ ಸೈನ್ ಆಫ್ ಮೈನಸ್ ಥೀಟಾ ಮೈನಸ್ ಸೈನ್ ಥೀಟಾ
1 ಸ್ಕ್ವೇರ್ ಮಾಡಿದಾಗ ಮತ್ತೆ ಪಾಸಿಟಿವ್ ಆಗುತ್ತೆ. ಮತ್ತೆ ಇಲ್ಲಿ ಇದು ಏನೇ ಬಂದರು ಕೂಡ ಇದು ನೆಗೆಟಿವ್ ಇರೋದ್ರಿಂದ ನಿಮಗೆ ಇದು ರೈಟ್ ಆನ್ಸರ್ ಆಯ್ತಲ್ಲ, ಆಬ್ವಿಯಸ್ಲಿ ಸೀನೇ ರೈಟ್ ಆನ್ಸರ್ ಆಗಿರ್ಬೇಕು. ಮತ್ತೊಂದ್ಸಲ ಚೆಕ್ ಮಾಡ್ತಾ ಇದೀವಿ ನೋಡಿ, 4 ನ ಹಾಗೆ ಕ್ಯಾರಿ ಮಾಡ್ತಾ ಇದೀವಿ, 4 ಸೈನ್ ಮೈನಸ್ ಥೀಟಾ, ಸೈನ್ ಆಫ್ ಮೈನಸ್ ಥೀಟಾ ಮೈನಸ್ ಸೈನ್ ಥೀಟಾ. ಸೊ ಇಲ್ಲಿ ಸ್ಕ್ವೇರ್ ಇರೋದ್ರಿಂದ ಮೈನಸ್ ಕೂಡ ಪ್ಲಸ್ ಆಗುತ್ತೆ. ಸೈನ್ ಪೈ ಬೈ ತ್ರೀ, ಸೈನ್ ಪೈ ಬೈ ತ್ರೀ ಅಂತಂದ್ರೆ 60 ಡಿಗ್ರಿನ. ಸೊ ಸೈನ್ 60 ಡಿಗ್ರಿ ಅಂತಂದ್ರೆ ರೂಟ್ ತ್ರೀ ಬೈ ಟು. ರೂಟ್ ತ್ರೀ ಬೈ ಟು ಗೆ ಏನಿದೆ ಸ್ಕ್ವೇರ್ ಇದೆ, ರೂಟ್ ತ್ರೀ ಡಿವೈಡೆಡ್ ಬೈ ಟು ಗೆ ಸ್ಕ್ವೇರ್ ಇದೆ. ಸೊ ರೂಟ್ ತ್ರೀ ಡಿವೈಡೆಡ್ ಬೈ ಟು ನ ಸ್ಕ್ವೇರ್ ಮಾಡ್ತೀರಾ ಅಂತಂದ್ರೆ ದಟ್ ವ್ಯಾಲ್ಯೂ ಇಸ್ ಈಕ್ವಲ್ ಟು 4 ಇಂಟು ರೂಟ್ ತ್ರೀ ನ ಸ್ಕ್ವೇರ್ ಮಾಡ್ತೀರಾ 9, ಸಾರಿ ರೂಟ್ ತ್ರೀ ಸ್ಕ್ವೇರ್ ಮಾಡ್ತೀರಾ 3, ಬಿಕಾಸ್ ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಗುತ್ತೆ. ಡಿವೈಡೆಡ್ ಬೈ 2 ನ ಸ್ಕ್ವೇರ್ ಮಾಡ್ತೀರಾ 4 ಬರುತ್ತೆ. ಸೊ 4 ಕ್ಯಾನ್ಸಲ್ ಆಯ್ತು, ಎಷ್ಟು ಬಂತು ಆನ್ಸರ್ 3. ಕ್ವಶನ್ ಅಲ್ಲಿ ಎಷ್ಟಿದೆ 3, ಸೊ 3 ಇಸ್ ಈಕ್ವಲ್ ಟು 3, ಆದ್ರಿಂದ ರೈಟ್ ಆನ್ಸರ್ ಆಪ್ಷನ್ ಸಿ, 4 ಸೈನ್ ಸ್ಕ್ವೇರ್ ಆಲ್ಫಾ. ಸೊ ಕೇರ್ಫುಲ್ ಆಗಿ ಇದನ್ನು ಚೆಕ್ ಮಾಡಿ, ಇದನ್ನ ಮತ್ತೊಂದ್ಸಲ ರಿಪೀಟ್ ಮಾಡ್ತೀನಿ. ಇಫ್ ಕಾಸ್ ಇನ್ವರ್ಸ್ ಎಕ್ಸ್ ಮೈನಸ್ ಕಾಸ್ ಇನ್ವರ್ಸ್ ವೈ ಬೈ ಟು ಇಸ್ ಈಕ್ವಲ್ ಟು ಆಲ್ಫಾ, ದೆನ್ 4x ಸ್ಕ್ವೇರ್ ಮೈನಸ್ 4xy ಕಾಸ್ ಆಲ್ಫಾ ಪ್ಲಸ್ ವೈ ಸ್ಕ್ವೇರ್ ಇಸ್ ಈಕ್ವಲ್ ಟು. ಸೊ ಫಸ್ಟ್ ನಾವು ಆಲ್ಫಾ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳೋಣ ಬೈ ಯೂಸಿಂಗ್ ಶಾರ್ಟ್ಕಟ್. ಅಂದ್ರೆ ಈ ಪ್ರಾಬ್ಲಮ್ ಶಾರ್ಟ್ಕಟ್ ಅಲ್ಲಿ ಯೂಸ್ ಮಾಡಿದೀವಿ, ನಾವೇನಾದ್ರೂ ಈ ಫಾರ್ಮ್ ಯೂಸ್ ಮಾಡ್ಬಿಟ್ರೆ ಒಂದು ಪೇಜ್ ಆಗುತ್ತೆ. ಸೊ ಎಕ್ಸ್ ಗೆ 1 ಕೊಡ್ತಾ ಇದ್ರೆ ವೈಗೂ 1 ಕೊಡ್ತಾ ಇದ್ರೆ ಕಾಸ್ ಇನ್ವರ್ಸ್ 1 0 ಮೈನಸ್ ಕಾಸ್ ಇನ್ವರ್ಸ್ 1 ಬೈ 2 ಪೈ ಬೈ 3 ಮೈನಸ್ ಪೈ ಬೈ 3 ಆಲ್ಫಾ. ಸೊ ಎಕ್ಸ್ ವ್ಯಾಲ್ಯೂ ಗೊತ್ತು, ವೈ ವ್ಯಾಲ್ಯೂ ಗೊತ್ತು, ಆಲ್ಫಾ ವ್ಯಾಲ್ಯೂ ಗೊತ್ತು, ಅದನ್ನ ಕ್ವಶನ್ ಗೆ ಸಬ್ಸ್ಟಿಟ್ಯೂಟ್ ಮಾಡ್ತಾ ಇದ್ವಿ. 4x ಸ್ಕ್ವೇರ್ 4 ಮೈನಸ್ 4 ಇಂಟು ಎಕ್ಸ್ ವೈ 4 ಕಾಸ್ ಆಲ್ಫಾ, ಆಲ್ಫಾ ಅಂತಂದ್ರೆ ಮೈನಸ್ ಫೈ ಬೈ 3 ಕಾಸ್ ಆಫ್ ಮೈನಸ್ ಥೀಟಾ ಕಾಸ್ ಥೀಟಾ, ದಟ್ ಇಸ್ 1 ಬೈ 2 ಪ್ಲಸ್ ವೈ ಸ್ಕ್ವೇರ್ ಅಂದ್ರೆ 1. ಸೊ ಸಿಂಪ್ಲಿಫೈ ಮಾಡಿದ್ರೆ 3 ಬರುತ್ತೆ, ಅಂದ್ರೆ ಕ್ವಶನ್ ಅಲ್ಲಿ 3 ಇದೆ. ಇವಾಗ ಆಪ್ಷನ್ ಯಾವ್ದ್ರಲ್ಲಿ 3 ಬರುತ್ತೆ ಅಂತ ನೋಡ್ಕೋಬೇಕು. ಆಬ್ವಿಯಸ್ಲಿ ಇದಾಗಲ್ಲ, ಯಾಕೆ ಅಂತಂದ್ರೆ ಅಲ್ಲಿ 3 ಇದೆ ಇಲ್ಲಿ 4 ಇದೆ. ಆಪ್ಷನ್ ಏನೂ ಕೂಡ ಆಗಲ್ಲ. ಯಾಕಾಗಲ್ಲ ಅಂತಂದ್ರೆ ಸೈನ್ ಅಲ್ಲಿ ಮೈನಸ್ ಬಂದಾಗ ಮೈನಸ್ ಬರುತ್ತೆ, ಕ್ವಶನ್ ಅಲ್ಲಿ ಪ್ಲಸ್ ಇದೆ ಇಲ್ಲಿ ಮೈನಸ್ ಇದೆ ಆಗಲ್ಲ. ಆಪ್ಷನ್ ಡಿನೂ ಕೂಡ ಆಗಲ್ಲ, ಯಾಕೆ ಅಂತಂದ್ರೆ ಇದು ಪ್ಲಸ್ ಆದ್ರೂ ಇರಲಿ ಆಲ್ಫಾ ವ್ಯಾಲ್ಯೂ ಮೈನಸ್ ಆದ್ರೂ ಇರಲಿ ನಮಗೆ ಸ್ಕ್ವೇರ್ ಇರೋದ್ರಿಂದ ಅದು ಪಾಸಿಟಿವ್ ಆಗುತ್ತೆ. ಬಟ್ ಇಲ್ಲಿ ನೆಗೆಟಿವ್ ಇದೆ ನೋಡಿ, ಪಾಸಿಟಿವ್ ಇಂಟು ನೆಗೆಟಿವ್ ನೆಗೆಟಿವ್, ಆಪ್ಷನ್ ಕ್ವಶನ್ ಅಲ್ಲಿ ಪಾಸಿಟಿವ್ ಇದೆ. ಸೊ ಇದು ಆಗಲ್ಲ, ಹಾಗಾದ್ರೆ ರೈಟ್ ಆನ್ಸರ್ ಯಾವುದು? 4 ಸೈನ್ ಸ್ಕ್ವೇರ್ ಆಲ್ಫಾ. ಅದು ಯಾವ ತರ ಬಂತು ಅಂತ ಹೇಳಿದೀವಿ, 4 ಸೈನ್ ಆಲ್ಫಾ ಸೈನ್ ಮೈನಸ್ ಫೈ ಬೈ 3 ಸೈನ್ ಆಫ್ ಮೈನಸ್ ಥೀಟಾ ಮೈನಸ್ ಸೈನ್ ಥೀಟಾ ಸ್ಕ್ವೇರ್ ಇರೋದ್ರಿಂದ ಪಾಸಿಟಿವ್ ಆಯ್ತು. ಸೈನ್ 60 ಡಿಗ್ರಿ ರೂಟ್ 3 ಬೈ 2 ಗೆ ಸ್ಕ್ವೇರ್ ಬರ್ತಿದ್ದೀರಾ. ಸೊ ರೂಟ್ 3 ಬೈ 2 ಸ್ಕ್ವೇರ್ ಅಂತಂದ್ರೆ 3 ಬೈ 4 ಆಯ್ತು, 4 ಕ್ಯಾನ್ಸಲ್ ಆಗಿ 3 ಸಿಕ್ಕಿರುತ್ತೆ. ನೆಕ್ಸ್ಟ್ 55. ಸೊ ಅನದರ್ ಇಂಪಾರ್ಟೆಂಟ್ ಪ್ರಾಬ್ಲಮ್ ಫಾರ್ ದಿ ಜೆಇ ಎಕ್ಸಾಮಿನೇಷನ್, ಅದನ್ನು ಕೂಡ ಕೇಳಿದ್ರೆ, ಇಫ್ ಎಕ್ಸ್ ವೈ ಝೆಡ್ ಆರ್ ಇನ್ ಎಪಿ, ನೀವು ಫಸ್ಟ್ ಪಿ ಯು ಸಿನಲ್ಲಿ ಸೀಕ್ವೆನ್ಸ್ ಮತ್ತೆ ಸೀರೀಸ್ ಇಂದ ಬಂದಿರ್ತೀರಾ. ಸೊ ಅಲ್ಲಿ ಎಕ್ಸ್ ವೈ ಝೆಡ್ ಆರ್ ಇನ್ ಎಪಿ ಅಂತಂದ್ರೆ, ಸೊ ದೀಸ್ ತ್ರೀ ಆರ್ ಇನ್ ಎಪಿ ಅಂತಂದ್ರೆ ನಾವು ರಿಸಲ್ಟ್ ಏನಂತ ಬರ್ಕೋಬಹುದು, ಮಿಡಲ್ ಟರ್ಮ್ ಗೆ 2 ನ ಮಲ್ಟಿಪ್ಲೈ ಮಾಡಿ ಲಾಸ್ಟ್ 2 ನ ಆಡ್ ಮಾಡ್ತೀರಾ. ಎಕ್ಸ್ ಪ್ಲಸ್ ಯಾವುದೇ 3 ನಂಬರ್ಸ್ ಗಳು ಎಪಿ ನಲ್ಲಿ ಇರುತ್ತೆ ಅಂತಂದ್ರೆ ಮಿಡಲ್ ಟರ್ಮ್ ಗೆ 2 ನ ಮಲ್ಟಿಪ್ಲೈ ಮಾಡಿ ಫಸ್ಟ್ ಮತ್ತೆ ಲಾಸ್ಟ್ ನ ಆಡ್ ಮಾಡ್ತೀರಾ. ಓಕೆ ಫೈನ್. ಸಿಮಿಲರ್ಲಿ ಟ್ಯಾನ್ ಇನ್ವರ್ಸ್ ಎಕ್ಸ್ ಟ್ಯಾನ್ ಇನ್ವರ್ಸ್ ವೈ ಟ್ಯಾನ್ ಇನ್ವರ್ಸ್ ಝೆಡ್ ಆರ್ ಆಲ್ಸೋ ಇನ್ ಎಪಿ. ಸೊ ಅದರಲ್ಲೂ ಕೂಡ ಅಷ್ಟೇ, ಮಿಡಲ್ ಟರ್ಮ್ ಯಾವುದು? ಟ್ಯಾನ್ ಇನ್ವರ್ಸ್. ಅದಕ್ಕೆ 2 ನ ಮಲ್ಟಿಪ್ಲೈ ಮಾಡ್ತೀರಾ, 2 ಟ್ಯಾನ್ ಇನ್ವರ್ಸ್ ವೈ ಇಸ್ ಈಕ್ವಲ್ ಟು ಫಸ್ಟ್ 1 ಮತ್ತೆ ಲಾಸ್ಟ್ 1 ಆಡ್ ಮಾಡ್ತೀರಾ. ಫಸ್ಟ್ 1 ಅಂತಂದ್ರೆ ಟ್ಯಾನ್ ಇನ್ವರ್ಸ್ ಎಕ್ಸ್ ಪ್ಲಸ್ ಲಾಸ್ಟ್ 1 ಅಂತಂದ್ರೆ ಟ್ಯಾನ್ ಇನ್ವರ್ಸ್ ಝೆಡ್. ಸೊ ದೆನ್ ನಾಲ್ಕರಲ್ಲಿ ಯಾವ ಕಂಡೀಷನ್ ಹೋಲ್ಡ್ಸ್ ಆಗಿರುತ್ತೆ ಅಂತ ಬರೀಬೇಕು. ಸೊ ಫಸ್ಟ್ ಲೆಫ್ಟ್ ಹ್ಯಾಂಡ್ ಸೈಡ್ ಗೆ ಬರೋಣ, 2 ಟ್ಯಾನ್ ಇನ್ವರ್ಸ್ ವೈ ಕ್ಯಾನ್ ಬಿ ರಿಟನ್ ಆಸ್, ಈ ಫಾರ್ಮುಲಾ ಯೂಸ್ ಮಾಡ್ತಾ ಇದೆ. ಸೊ ಹಾಗಾಗಿ ಏನಾಗಿರುತ್ತೆ ಅದು, 2 ಟ್ಯಾನ್ ಇನ್ವರ್ಸ್ ವೈ ಇಸ್ ಈಕ್ವಲ್ ಟು ಟ್ಯಾನ್ ಇನ್ವರ್ಸ್ ಆಫ್ 2y ಡಿವೈಡೆಡ್ ಬೈ 1 ಮೈನಸ್ ವೈ ಸ್ಕ್ವೇರ್ ಇಸ್ ಈಕ್ವಲ್ ಟು ರೈಟ್ ಹ್ಯಾಂಡ್ ಸೈಡ್ ಅಲ್ಲಿ ಟ್ಯಾನ್ ಇನ್ವರ್ಸ್ ಎಕ್ಸ್ ಪ್ಲಸ್ ಟ್ಯಾನ್ ಇನ್ವರ್ಸ್ ವೈ ಫಾರ್ಮುಲಾ ಯೂಸ್ ಮಾಡಿ ಟ್ಯಾನ್ ಇನ್ವರ್ಸ್ ಆಫ್ ಎಕ್ಸ್ ಪ್ಲಸ್ ವೈ ಎಕ್ಸ್ ಪ್ಲಸ್ ಝೆಡ್ ಡಿವೈಡೆಡ್ ಬೈ 1 ಮೈನಸ್ ಎಕ್ಸ್ ಇಂಟು ಝೆಡ್ ಈ ತರ ಆಯ್ತು. ನೆಕ್ಸ್ಟ್ ಈ ಎರಡು ಕಡೆ ಟ್ಯಾನ್ ಇನ್ವರ್ಸ್ ಕ್ಯಾನ್ಸಲ್ ಆಗಿರುತ್ತೆ, 2y ಇಸ್ ಈಕ್ವಲ್ ಟು ಎಕ್ಸ್ ಪ್ಲಸ್ ಝೆಡ್ ಆಲ್ರೆಡಿ ಗೊತ್ತಿದೆ ನಮಗೆ. ಸೊ ಆದ್ರಿಂದ ನ್ಯೂಮರೇಟರ್ ನ್ಯೂಮರೇಟರ್ ಕ್ಯಾನ್ಸಲ್ ಆಗಿರುತ್ತೆ, ನ್ಯೂಮರೇಟರ್ ನ್ಯೂಮರೇಟರ್ ಕ್ಯಾನ್ಸಲ್ ಆಗಿರುತ್ತೆ.
ಡಿನಾಮಿನೇಟರ್ ಒಂದು ಒಂದು ಕ್ಯಾನ್ಸಲ್ ಆಗಿರುತ್ತೆ, ಮೈನಸ್ ಮೈನಸ್ ಕ್ಯಾನ್ಸಲ್ ಆಗಿರುತ್ತೆ. ಹಾಗಾದ್ರೆ ಫೈನಲ್ ರಿಸಲ್ಟ್ ಏನೇ ಸಿಗಿರುತ್ತೆ ನಿಮಗೆ, ವೈ ಸ್ಕ್ವೇರ್ ಇಸ್ ಈಕ್ವಲ್ ಟು ಎಕ್ಸ್ ರಿಸಲ್ಟ್ ಅಂತ ಸಿಗುತ್ತೆ. ಸರ್ ವಾಟ್ ಈಸ್ ವೈ ಸ್ಕ್ವೇರ್ ಇಸ್ ಈಕ್ವಲ್ ಟು ಎಕ್ಸ್ ಝಡ್? ನೋಡಿ, ಇಫ್ ಎಕ್ಸ್ ವೈ ಝಡ್ ಆರ್ ಇನ್ ಎ ಬಿ ಅಂತಂದ್ರೆ ದೆನ್ ದ ಎಕ್ಸ್ಪ್ರೆಷನ್ ಟು ವೈ ಇಸ್ ಈಕ್ವಲ್ ಟು ಎಕ್ಸ್ ಪ್ಲಸ್ ಝಡ್. ಯಾವ ತರ ಅಂತಂದ್ರೆ ಎ ಬಿ ಅಂತಂದ್ರೆ ನಿಮಗೆ ಗೊತ್ತಿರುತ್ತೆ. ಸೊ ಇವಾಗ ಮೂರು ನಂಬರ್ಸ್ ಗಳಿದೆ ನಿಮ್ಮ ಹತ್ರ, ಎಕ್ಸ್ ವೈ ಝಡ್ ಮೂರು ನಂಬರ್ಸ್ ಗಳಿದೆ. ಇದು ಎ ಬಿ ಇರುತ್ತೆ ಅಂತಂದ್ರೆ ವಾಟ್ ಈಸ್ ದ ಡೆಫಿನೇಷನ್ ಆಫ್ ಎ ಬಿ? ಸೆಕೆಂಡ್ ಟರ್ಮ್ ಇಂದ ಫಸ್ಟ್ ಟರ್ಮ್ ನ ಸಬ್ಟ್ರಾಕ್ಟ್ ಮಾಡಿದಾಗ ಬರ್ತಕ್ಕಂಥ ವ್ಯಾಲ್ಯೂ, ಥರ್ಡ್ ಟರ್ಮ್ ಇಂದ ಸೆಕೆಂಡ್ ಟರ್ಮ್ ನ ಸಬ್ಟ್ರಾಕ್ಟ್ ಮಾಡಿದಾಗ ಬರ್ತಕ್ಕಂಥ ವ್ಯಾಲ್ಯೂಗೆ ಈಕ್ವಲ್ ಆಗಿರುತ್ತೆ. ಅದನ್ನ ನಾವು ಕಾಮನ್ ಡಿಫರೆನ್ಸ್ ಅಂತ ಕರಿತೀವಿ. ಸೊ ಬೈ ದಟ್ ಕಾನ್ಸೆಪ್ಟ್ ಎಕ್ಸ್ ಮೈನಸ್ ವೈ ಇಸ್ ಈಕ್ವಲ್ ಟು ಝಡ್ ಮೈನಸ್ ವೈ. ಸೊ ಹಿಯರ್ ಮೈನಸ್ ವೈ ನ ಕಡೆ ತಗೊಂಡ್ರೆ ಎಕ್ಸ್ ನ ಕಡೆ ತಗೊಂಡ್ರೆ 2y is equal to x plus z. ಇದೇ ಬಂದಿರುತ್ತೆ ಎಪಿ ಅಲ್ಲಿ. ಸಪೋಸ್ ಎಪಿ ಅರ್ಥಮೆಟಿಕ್ ಪ್ರೋಗ್ರೆಷನ್, ಸಪೋಸ್ ಅದೇ ಮೂರು ನಂಬರ್ ಗಳು ಕೂಡ ಎಕ್ಸ್ ವೈ ಝಡ್ ಮೂರು ನಂಬರ್ಸ್ ಗಳು ಕೂಡ ಜಿಪಿ ನಲ್ಲಿ ಇದೆ. ಜಿಪಿ ನಲ್ಲಿ ಏನ್ ಬರುತ್ತೆ? ಎಪಿ ನಲ್ಲಿ ಕಾಮನ್ ಡಿಫರೆನ್ಸ್, ಜಿಪಿ ನಲ್ಲಿ ಕಾಮನ್ ರೇಷಿಯೋ. ಅಂದ್ರೆ ಯಾವ್ದರ ಸೆಕೆಂಡ್ ಟರ್ಮ್ ಇಂದ ಫಸ್ಟ್ ಟರ್ಮ್ ನ ಡಿವೈಡ್ ಮಾಡ್ತಾರೆ ಇಸ್ ಈಕ್ವಲ್ ಟು ಥರ್ಡ್ ಟರ್ಮ್ ಇಂದ ಸೆಕೆಂಡ್ ಟರ್ಮ್ ನ ಡಿವೈಡ್ ಮಾಡ್ತಾರೆ. ಸೊ ಇದನ್ನ ಕ್ರಾಸ್ ಮಲ್ಟಿಪ್ಲೈ ಮಾಡಿದ್ರೆ ವೈ ಇಂಟು ವೈ ವೈ ಸ್ಕ್ವೇರ್ ಇಸ್ ಈಕ್ವಲ್ ಟು ಎಕ್ಸ್ ಝಡ್. ಟೂ ವೈ ಇಸ್ ಈಕ್ವಲ್ ಟು ಎಕ್ಸ್ ಪ್ಲಸ್ ಝಡ್ ಅಂತಂದ್ರೆ ಎಕ್ಸ್ ವೈ ಝಡ್ ಆರ್ ಇನ್ ಎ ಬಿ. ವೈ ಸ್ಕ್ವೇರ್ ಇಸ್ ಈಕ್ವಲ್ ಟು ಎಕ್ಸ್ ಝಡ್ ಅಂತಂದ್ರೆ ನಾನು ಏನ್ ಕನ್ಕ್ಲೂಷನ್ ಬರಬಹುದು? ಎಕ್ಸ್ ಕಾಮ ವೈ ಕಾಮ ಝಡ್ ಆರ್ ಇನ್ ಜಿ ಬಿ ಅಂತ ಹೇಳ್ತಾರೆ. ಸೊ ಹಾಗಾಗಿ ಫೈನಲ್ ಕನ್ಕ್ಲೂಷನ್ ಏನಾಗಿರುತ್ತೆ? ಎಕ್ಸ್ ವೈ ಝಡ್ ಆರ್ ಇನ್ ಎ ಬಿ, ಎಕ್ಸ್ ವೈ ಝಡ್ ಆರ್ ಇನ್ ಜಿ ಪಿ. ಗಿವನ್ ಎಕ್ಸಾಂಪಲ್ ವಿಚ್ ಇಸ್ ಬೋತ್ ಎಪಿ ಅಂಡ್ ಜಿಪಿ, ಎಪಿನೂ ಆಗಿರಬೇಕು ಜಿಪಿನೂ ಆಗಿರಬೇಕು, ಅದಕ್ಕೆ ಎಕ್ಸಾಂಪಲ್ ಕೊಡಿ ಅಂತಂದ್ರೆ ದ ಓನ್ಲಿ ಎಕ್ಸಾಂಪಲ್ ಇಸ್ ಕಾನ್ಸ್ಟೆಂಟ್ ಸೀಕ್ವೆನ್ಸ್. ಕಾನ್ಸ್ಟೆಂಟ್ ಸೀಕ್ವೆನ್ಸ್ ಅಂತಂದ್ರೆ ಯಾವ ತರ ಇರುತ್ತೆ ಸರ್ ಅಂತಂದ್ರೆ ಒನ್ ಕಾಮ ಒನ್ ಕಾಮ ಒನ್ ಕಾಮ ಎಕ್ಸೆಟ್ರಾ. ದಿಸ್ ಇಸ್ ಎನ್ ಎಕ್ಸಾಂಪಲ್ ಆಫ್ ಎ ಕಾನ್ಸ್ಟೆಂಟ್ ಸೀಕ್ವೆನ್ಸ್. ಅಂದ್ರೆ ಎಲ್ಲಾ ನಂಬರ್ಗಳು ಕೂಡ ಸೇಮ್ ಇದ್ರೆ ಅಂತ ಸೀಕ್ವೆನ್ಸ್ ಎಪಿನೂ ಕೂಡ ಆಗಿರುತ್ತೆ ಜಿಪಿನೂ ಕೂಡ ಆಗಿರುತ್ತೆ. ಇವಾಗ ನಮಗೆ ಕನ್ಕ್ಲೂಷನ್ ಏನ್ ಬಂತು? ಎಕ್ಸ್ ವೈ ಎಕ್ಸ್ ವೈ ಝಡ್ ಆರ್ ಇನ್ ಎಪಿ, ಎಕ್ಸ್ ವೈ ಝಡ್ ಆರ್ ಇನ್ ಜಿಪಿ ಅಂತ ಬಂದಿದೆ. ದೇರ್ಫೋರ್ ದಿಸ್ ಎಕ್ಸ್ ವೈ ಝಡ್ ಆರ್ ಈಕ್ವಲ್. ಈಕ್ವಲ್ ಅಂತಂದ್ರೆ ಆಪ್ಷನ್ ಒನ್ ಇಸ್ ಈಕ್ವಲ್ ಟು ಒನ್ ಇಸ್ ಈಕ್ವಲ್ ಟು ಒನ್, ಅದೇ ತರ ಎಕ್ಸ್ ಇಸ್ ಈಕ್ವಲ್ ಟು ವೈ ಇಸ್ ಈಕ್ವಲ್ ಟು ಝಡ್ ಆಗಿರುತ್ತೆ. ಸೊ 55 ಪ್ರಾಬ್ಲಮ್ ನಂಬರ್ 55 ಗೆ ಆಪ್ಷನ್ ಎ ರೈಟ್ ಆನ್ಸರ್ ಆಗಿದೆ.